ಜಾತಿ ಹಾಗೂ ಪಂಗಡಗಳಿಗೆ ನೀಡಿರುವ ಮೀಸಲಾತಿಯನ್ನ ಕೂಡಲೇ ಜಾರಿಗೆ ತರಬೇಕು ಹಾಗೂ ಸದಾಶಿವ ಆಯೋಗದ ವರದಿಯನ್ನ ಜಾರಿಗೆ ತರುವಂತೆ ಆಗ್ರಹಿಸಿ ಹೊಲೆ ಮಾದಿಗರ ಹಿತರಕ್ಷಣಾ ವೇದಿಕೆ ಪ್ರತಿಭಟನೆ ನಡೆಸಿದೆ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಸದಾಶಿವ ಆಯೋಗ ಜಾರಿಗೆ ತರುವ ಅಧಿಕಾರವನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನೀಡಿದೆ ಡಿಸೆಂಬರ್ 11 ರೊಳಗೆ ಸರ್ಕಾರ ವರದಿಯನ್ನ ಜಾರಿಗೆ ತರಬೇಕು ಎಸ್ಸಿ ಎಸ್ಟಿ ಪಟ್ಟಿಯಲ್ಲಿರುವ ಸ್ಪೃಶ್ಯ ಸಮಾಜಗಳನ್ನು ತೆಗೆಯಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ಪತ್ರ ಸಲ್ಲಿಸಿದರು ಇಂದ ನಾವು ಒಂದು ಮನವಿಯನ್ನು ಕೊಡ್ತಾ ಇದೀವಿ ಮಾನ್ಯ ಮುಖ್ಯಮಂತ್ರಿ ಇವತ್ತು ಈಗಾಗಲೇ ಮಿಶ್ರಾ ಮತ್ತು ಇತರ ಸಂಬಂಧಪಟ್ಟಿರತಕ್ಕಂತ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಅದನ್ನ ಆ ರಾಜ್ಯಗಳೇ ನೇರವಾಗಿ ನಿರ್ಧಾರ ಮಾಡಬಹುದು ಅಂತ ಅನ್ಬಿಟ್ಟು ಹೇಳಿ ತನ್ನ ಒಂದು ಜಡ್ಜ್ಮೆಂಟ್ ಅನ್ನು ಕೊಟ್ಟಿದೆ ಹಾಗಾಗಿ ಈಗ ನಮಗೆ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡತಕ್ಕಂತ ಸಂದರ್ಭ ಬಂದಿದೆ ಅದನ್ನ ಈ ಸರ್ಕಾರ ಈ ಕೂಡಲೇನೆ ನಮಗೆ ಡಿಸೆಂಬರ್ 11 ರೊಳಗೆ ಜಾರಿ ಮಾಡಬೇಕು ಅನ್ನೋದು ಕೂಡ ನಾವು ಒತ್ತಾಯಿಸ್ತಾ ಇದೀವಿ ಮತ್ತೆ ಏನು ಈ ಒಂದು ಎಸ್ಸಿ ಮತ್ತು ಎಸ್ಟಿ ಪಟ್ಟಿಯಲ್ಲಿ ಇರತಕ್ಕಂತ ಕೆಲವು ಸ್ಪೃಶ್ಯ ಸಮಾಜದವರು ಇದ್ದಾರೆ ಆ ಸ್ಪೃಶ್ಯ ಸಮಾಜಗಳನ್ನು ತೆಗೆಯಬೇಕು ಅಂತ ಹೇಳಿ ಈ ಹಿಂದಿನಿಂದನೂ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ಗಳನ್ನ ದಾವೆ ಹಾಕೊಂಡು ಕೂತ್ಕೊಂಡಿದ್ರು ಅದು 2020 ಫೆಬ್ರವರಿ 14 ರಲ್ಲಿ ಒಂದು ಆದೇಶ ಆಗಿದೆ ಏನು ಎಸ್ಸಿ ಎಸ್ಟಿ ಆಯೋಗಕ್ಕೆ ರಾಷ್ಟ್ರೀಯ ಎಸ್ಸಿ ಎಸ್ಟಿ ಆಯೋಗಕ್ಕೆ ಒಂದು ಆದೇಶ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನವರು ಕೂಡಲೇ ಎಲ್ಲ ರಾಜ್ಯಗಳಲ್ಲಿಂದನೂ ಕೂಡ ಯಾರ್ಯಾರು ಎಸ್ಸಿ ಪಟ್ಟಿಯಲ್ಲಿ ಮತ್ತು ಎಸ್ಟಿ ಪಟ್ಟಿಯಲ್ಲಿ ಇರತಕ್ಕಂತ ಸ್ಪೃಶ್ಯ ಸಮಾಜದವರು ಇದ್ದಾರೆ ಅಂದ್ರೆ ಟಚ್ಚಬಲ್ಸ್ ಇರತಕ್ಕಂತ ಸಮುದಾಯಗಳದ್ದ ಪಟ್ಟಿಯನ್ನ ನೀವು ಕೂಡಲೇ ಪರಿಶೀಲನೆ ಮಾಡಿ ನಮಗೆ ಕಳಿಸಿ ಅಂತ ಹೇಳಿದ್ದಾರೆ ಆದರೆ ನಮ್ಮ ರಾಜ್ಯ ಸರ್ಕಾರಗಳಿಗೆ ಇವತ್ತಿನವರೆಗೂ ಬಂದಿರತಕ್ಕಂತ ಒಂದು ಮಾಹಿತಿಯಲ್ಲಿ ಇವತ್ತಿಗೂ ಕೂಡ ಅವರು ಯಾವುದೇ ರೀತಿಯಾದಂತ ಉತ್ತರವನ್ನು ಕೊಟ್ಟಿಲ್ಲ ಅದು ಬಹಳ ಖೇದಕರವಾಗಿರತಕ್ಕಂತ ವಿಷಯ ಇದು ಹಾಗಾಗಿ ರಾಜ್ಯ ಸರ್ಕಾರ ಸುಮ್ಮನೆ ಮೌನವಾಗಿ ಕೂತ್ಕೊಂಡಿದೆ ಈ ವಿಚಾರದಲ್ಲಿ ಬಹಳ ಗಂಭೀರತೆ ಇಲ್ಲದೆ ತನ್ನ ಒಂದು ಇದನ್ನ ಕೆಲಸ ಮಾಡ್ಕೊಂಡಿದೆ ಆ ಗಂಭೀರತೆ ಇಲ್ಲದಿರತಕ್ಕಂತ ಸರ್ಕಾರ ನಮಗೆ ಬೇಕಾ ಅನ್ನೋದು ಕೂಡ ನಮ್ಮ ಪ್ರಶ್ನೆ ಆಗಿದೆ ಮತ್ತೆ ನಾವು ಇವತ್ತು ಏನು ಒಲೆಮಾದಿಗರು ಇದ್ದೀವಿ ನಾವು ಪರ್ಯಾಯ ರಾಜಕೀಯ ಶಕ್ತಿಯಾಗಿ ಮುಂದಿನ ಚುನಾವಣೆಗಳಲ್ಲಿ ನಾವು ನಮ್ಮ ಒಂದು ಶಕ್ತಿ ಸಾಮರ್ಥ್ಯವನ್ನು ತೋರಿಸಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರ ಇರಬಹುದು ಇಬ್ಬರಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಾವು ಮುಂದಿನ ಬರತಕ್ಕಂತ ಚುನಾವಣೆ ಒಳಗಡೆ ಅಂದ್ರೆ ಡಿಸೆಂಬರ್ 11 ನಮಗೆ ಏನು ನಾವು ಗಡುವು ಕೊಟ್ಟಿದೀವಿ ಆ ಗಡುವು ಪ್ರಕಾರ ಇವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ನಾಗಮೋಹನ್ ದಾಸ್ ವರದಿಯಲ್ಲೂ ಕೂಡ ನಮಗೆ 2% ಕೊಡೋದ್ರ ಮುಖಾಂತರ ಅನ್ಯಾಯವನ್ನ ಮಾಡಿದ್ದಾರೆ ನಮಗೆ ಇನ್ನಷ್ಟು ನಮ್ಮ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇನ್ನಷ್ಟು ಜಾಸ್ತಿ ಪರ್ಸೆಂಟೇಜ್ ಶೇಕಡಾವಾರು ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕಾಗಿತ್ತು ಕೇವಲ 2% ಕೊಟ್ಬಿಟ್ಟು ನಮಗೆ ಕಣ್ಣೋರ್ಸದ ನಾಡತ್ವ ನಾಟಕ ಆಡ್ತಾ ಇರತಕ್ಕಂಥ ಸರ್ಕಾರಗಳಿಗೆ ನಾವು ಧಿಕ್ಕಾರ ಹೇಳ್ತೀವಿ ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಇನ್ನು ಒಂದು ವೇಳೆ ಈಡೇರಿಸಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಬಹಳ